ಇಂದು ವಿಶ್ವ ಭೂಪಟದ ಮೊದಲ ಅಧ್ಯಾಯ. ಮೊದಲ ಅಧ್ಯಾಯದಲ್ಲಿ ನಾವು ಈ ವಿಶ್ವದ ನಕಾಶೆ ಅಂದರೆ ಈ ಭೂಮಿ ದುಂಡಾಗಿದೆ. ಭೂಮಿ ದುಂಡಾಗಿದೆ ಅಂದರೆ ಆ ಭೂಮಿಯ ಮೇಲೆ 71 ಭಾಗ ಬರೀ ನೀರೇ ಇದೆ. 71 ಭಾಗ ನೀರಂದರೆ ಒಂದು ಭೂಮಿ ಅದರಲ್ಲಿ 71% ನೀರಂದರೆ ಉಳಿದ ಭಾಗ ಈ ನಮ್ಮ ಶಿಲೆಗಳು ಅಂಥೇಳಿ ನಾವು ಈಗ ಕರೆಯೋಣ. ಶಿಲೆಗಳು ಅಂತೇಳಿ ಏನು ಹೇಳ್ತೀವೋ ಈ ಖಂಡಗಳು ತೇಲ್ತಿದ್ದಾವೆ. ಈ ಖಂಡಗಳು ಸಾಗರದ ಮೇಲೆ ತೇಲ್ತಿದ್ದಾವೆ ಅನ್ನೋ ರೀತಿ ನಮಗೆ ಭಾಸವಾಗುತ್ತೆ. ಈ ಖಂಡಗಳನ್ನು ನಾವು ಅಥವಾ ಈ ಭೂಭಾಗವನ್ನು ನಾವು ಖಂಡಗಳಾಗಿ ವಿಭಜನೆ ಮಾಡಿದ್ದೇವೆ. ಈ ಖಂಡಗಳು ಸಾಗರದ ಮೇಲೆ ಅಂದರೆ ನೋಡೋಕೆ ಇದು ಒಂದೇ ಸಾಗರ. ಆ ಸಾಗರವನ್ನು ಸಹಿತ ನಾವು ವಿಭಾಗ ಮಾಡಿದ್ದೇವೆ. ಎಷ್ಟು ಸಾಗರವಾಗಿ ಅಂದರೆ 7 ಖಂಡಗಳು 5 ಸಾಗರಗಳು. ಆ 7 ಖಂಡಗಳು ನೋಡಿ, ಇದು ಏನು ಕಾಣ್ತಿದೆಯಲ್ಲ ಈ ಚಿತ್ರ ಇಲ್ಲಿರೋದು ಎಲ್ಲ, ಇದು ಭೂಮಿ ಅಂತ ಇಟ್ಕೊಂಡ್ರೆ ಇದನ್ನು ಭೂಮಿನ. ಇಲ್ಲಿ 0 ಡಿಗ್ರಿ ಇದೆ, ಇಲ್ಲಿ 0 ಡಿಗ್ರಿ, ಇಲ್ಲಿ 66 ಇದೆ, ಇಲ್ಲಿ 66 ಡಿಗ್ರಿ. ನೋಡಿ, ಇದು 66 ಇರಿ, ಇದು 0 ಡಿಗ್ರಿ. ಈಗ ನೋಡಿ, ನಾವು ಫಸ್ಟ್ ಮೊದಲನೇದಾಗಿ ಅಧ್ಯಯನ ಮಾಡೋಣ ಖಂಡಗಳ ಬಗ್ಗೆ. ನಾವು ಇದು ಭೂಮಿ ನೋಡಿದರೆ ನಿಮಗೆ ಈ 0 ಡಿಗ್ರಿ ನೋಡಿದರೆ ನಿಮಗೆ ಏನು ಅನಿಸುತ್ತೆ ಅಂದರೆ, ಈ 0 ಡಿಗ್ರಿ ಮೇಲ್ಗಡೆನೆ ಈ ಭೂಖಂಡಗಳು ಇದಾವಲ್ಲಪ್ಪ, ಕೆಳಗಡೆ ಇಲ್ವಲ್ಲ ಅಂತೇಳಿ ನಿಮ್ಗೆ ಅನಿಸ್ಬೋದು. ಹೌದು, ಕೆಳಗಡೆ ಇಲ್ಲ, ಇಲ್ಲಿ ಬರೀ ನೀರಿದೆ. ಅಂದರೆ ಅತಿ ಹೆಚ್ಚು ನೀರಿನಿಂದ ಕೂಡಿದ ಭೂಭಾಗ ಅದು ದಕ್ಷಿಣ ಭೂಭಾಗ. ಇದು ಭೂಮಿ ಅಂದರೆ ನೋಡಿ, ಇದು 0 ಡಿಗ್ರಿ, ಇದರ ದಕ್ಷಿಣ ಭಾಗ ಬರೀ ನೀರಿನಿಂದ ಕೂಡಿದೆ, ಇದು ಉತ್ತರ ಭಾಗ ಭೂಖಂಡಗಳಿಂದ ಕೂಡಿದೆ. ದಕ್ಷಿಣ ಭಾಗ ನೀರಿನಿಂದ ಕೂಡಿದರೂ ಇಲ್ಲಿ ಕೆಳಗೊಂದು ಖಂಡ ಇದೆ, ಇದನ್ನು ನಾವು ಅಂಟಾರ್ಕ್ಟಿಕ್ ಖಂಡ ಅಂತೇಳಿ ಕರಿತೀವಿ. ಅದು ಇಲ್ಲಿದೆ ನೋಡಿ, ಅಂಟಾರ್ಕ್ಟಿಕ್ ಖಂಡ. ಹೀಗೆ ಒಂದು ಖಂಡ ಕೆಳಗಿದೆ, ಆದರೆ ಅಲ್ಲಿ ಯಾವುದೇ ಮನುಷ್ಯನ ವಸತಿ ಇಲ್ಲ. ಅಲ್ಲಿ ಮನುಷ್ಯನ ವಸತಿ ಇಲ್ಲದೆ ಇದ್ದರೂ ಕೆಲವೊಂದು ಪ್ರಾಣಿಗಳು ಪಕ್ಷಿಗಳು ವಾಸ ಮಾಡ್ತವೆ. ಈಗ ನಾವು ಬರೋಣ ಮೊದಲೇದು ನಾವು ಈ ಭೂಖಂಡವನ್ನು ಹಲವಾರು ದೃಷ್ಟಿಯಿಂದ ವಿಭಜನೆ ಮಾಡಿದ್ದೇವೆ. ಮೊದಲೇದಾಗಿ ವಿಭಜನೆ ಮಾಡಿದ್ದು ಏಷ್ಯಾವನ್ನು. ಏಷ್ಯಾ ಖಂಡವು ನೋಡಿ, ಇಲ್ಲಿಂದ ಪ್ರಾರಂಭವಾಗುತ್ತೆ. ಯುರಾಲ್ ಪರ್ವತಗಳಿಂದ ಪ್ರಾರಂಭವಾಗಿ ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಇಲ್ಲಿ ಪರ್ಷಿಯನ್ ಗಲ್ಫ್ ಅಲ್ಲ, ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಇಲ್ಲಿ ಬನ್ನಿ. ಇದು ಕೆಂಪು ಸಮುದ್ರ, ಕ್ಯಾಸ್ಪಿಯನ್ ಸಮುದ್ರ, ಕಪ್ಪು ಸಮುದ್ರ, ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರ. ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿಂದ ಹಿಡಿದು ಇಡೀ ಈ ಭಾಗವನ್ನು ನಾವು ಏಷ್ಯಾ ಅಂಥೇಳಿ ಕರಿತೇವೆ. ಈ ಭಾಗ ಹಿಂಗೆ ಹೇಳಿದ್ರೆ ಈ ಭಾಗ ಎಲ್ಲ ಏಷ್ಯಾ. ಏಷ್ಯಾ ಅತಿ ದೊಡ್ಡ ಮೊದಲನೇ ಖಂಡ. ಇಡೀ ನಮ್ಮ ಭೂಮಿಯಲ್ಲಿ ಅತಿ ದೊಡ್ಡ ಖಂಡ ಏಷ್ಯಾ ಖಂಡ. ನಂತರ ಬರೋದು ಆಫ್ರಿಕಾ. ಆಫ್ರಿಕಾ ನೋಡಿ, ಆಫ್ರಿಕಾದ ಉತ್ತರಕ್ಕೆ ಮೆಡಿಟರೇನಿಯನ್ ಸಿ, ಇದು ಎಂ ಅಂತ ಬರೆದಿದ್ದೀನಿ, ಮೆಡಿಟರೇನಿಯನ್ ಸಿ ಅಥವಾ ಭೂಮಧ್ಯ ಸಾಗರ. ಆಫ್ರಿಕಾದ ಪೂರ್ವಕ್ಕೆ ಬರೋದು ಕೆಂಪು ಸಮುದ್ರ ಅಥವಾ ರೆಡ್ ಸಿ. ರೆಡ್ ಸಿ ಏಷ್ಯಾದವನ್ನು ಆಫ್ರಿಕಾದಿಂದ ವಿಭಾಗ ಮಾಡುತ್ತೆ. ಭೂಮಧ್ಯ ಸಾಗರ ಯುರೋಪ್ನಿಂದ ಆಫ್ರಿಕಾವನ್ನು ವಿಭಾಗ ಮಾಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಜಲಸಂಧಿ ಇದೆ, ಅದಕ್ಕೆ ಜಿಬ್ರಾಲ್ಟರ್ ಜಲಸಂಧಿ ಅಂತೇಳಿ ಕರಿತೀವಿ. ಇದು ಯುರೋಪ್ನಿಂದ ಆಫ್ರಿಕಾವನ್ನು ವಿಭಾಗ ಮಾಡುತ್ತೆ. ಆಫ್ರಿಕಾ ಇರೋದು ಇಷ್ಟು ನೋಡಿ. ನಾವು ಇದು ಆಫ್ರಿಕಾ ಇಡೀ ಭೂಮಿಯ ಎರಡನೇ ದೊಡ್ಡ ಖಂಡ. ಮೂರನೇದು ಬರೋಣ ಅಮೇರಿಕಾ ಅಥವಾ ಉತ್ತರ ಅಮೇರಿಕಾ.
ಇದು ಮೂರನೇ ಖಂಡ. ಉತ್ತರ ಅಮೆರಿಕಾ ನೋಡಿ ಎಲ್ಲಿಂದಿದೆ, ಇಲ್ಲಿಂದ ಹಿಡಿದು ಇದೆಲ್ಲ ಉತ್ತರ ಅಮೆರಿಕಾ. ಇದು ಉತ್ತರ ಅಮೆರಿಕಾದ ಭಾಗ. ಇದು ಮೂರನೇ ಅತಿ ದೊಡ್ಡ ಖಂಡ. ನಾಲ್ಕನೇ ಖಂಡ ಅಂದರೆ ಅದು ದಕ್ಷಿಣ ಅಮೆರಿಕ. ಇದು ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ದಕ್ಷಿಣ ಅಮೆರಿಕ ಇದೆ. ಈಗ ಐದನೇ ಖಂಡ ಯಾವುದು ಅಂದರೆ ನೀವೇ ಗೆಸ್ ಮಾಡಿ ಯಾವುದಿರ್ಬೋದು. ಅದು ಅಂಟಾರ್ಟಿಕ. ಐದನೇ ಖಂಡ ದೊಡ್ಡ ಖಂಡ ಅಂಟಾರ್ಟಿಕ. ಅಂಟಾರ್ಟಿಕ ನಂತರ ಆರನೇ ಖಂಡ ಅದು ಯುರೋಪ್. ಯುರೋಪ್ ನೋಡಿ, ಈ ಯುರಾಲ್ ಪರ್ವತ ಏಷ್ಯಾ ಮತ್ತು ಯುರೋಪನ್ನು ವಿಭಾಗಿಸುವ ಪರ್ವತ ಶ್ರೇಣಿಗಳಿಗೆ ಯುರಾಲ್ ಪರ್ವತಗಳು ಅಂಥೇಳಿ ಕರೀತಾರೆ. ಇಲ್ಲಿದೆ ನೋಡಿ ಯುರಾಲ್ ಪರ್ವತಗಳು, ಇವು ಯುರಾಲ್ ಪರ್ವತಗಳು. ಇಲ್ಲಿಂದ ಪ್ರಾರಂಭವಾಗಿ ಕ್ಯಾಸ್ಪಿಯನ್ ಸೀ ಮಠ, ಕ್ಯಾಸ್ಪಿಯನ್ ಸೀ ತನಕ ಹಬ್ಬಿರುವ ಪರ್ವತಗಳು ಏಷ್ಯಾ ಮತ್ತು ಯುರೋಪನ್ನು ವಿಭಾಗಿಸುತ್ತವೆ. ಯುರೋಪ್ ಇಲ್ಲಿಂದ ಪ್ರಾರಂಭವಾಗಿ ಇದೆಲ್ಲ ಯುರೋಪ್ ಆಗಿದೆ. ನಂತರ ನಿಮಗೆ ಬರೋದು ಆಸ್ಟ್ರೇಲಿಯಾ. ಇದು ಆರನೇ ಖಂಡ, ಇದು ಏಳನೇ ಖಂಡ. ಆಸ್ಟ್ರೇಲಿಯಾ ಅತಿ ದೊಡ್ಡ ದ್ವೀಪ, ಇಡೀ ಭೂಮಿಯ ಅತಿ ದೊಡ್ಡ ದ್ವೀಪ. ಇದನ್ನು ಖಂಡವಾಗಿ ಪರಿಗಣಿಸಿದರೆ ಏಳನೇ ದೊಡ್ಡ ಖಂಡ. ಆದರೆ ನೋಡಿ, ನಾವು ಈಗ ಇನ್ನೊಂದು ಸಲ ನೋಡಿಬಿಡೋಣ. ಅದು ಅತಿ ದೊಡ್ಡ ಖಂಡ ಏಷ್ಯಾ, ಎರಡನೇ ದೊಡ್ಡ ಖಂಡ ಆಫ್ರಿಕಾ, ಮೂರನೇ ದೊಡ್ಡ ಖಂಡ ಉತ್ತರ ಅಮೆರಿಕಾ, ನಾಲ್ಕನೇ ದಕ್ಷಿಣ ಅಮೆರಿಕಾ, ಐದನೇದು ಅಂಟಾರ್ಟಿಕಾ, ಆರನೇದು ಯುರೋಪ್, ನಂತರ ಆಸ್ಟ್ರೇಲಿಯಾ. ಇದು ಖಂಡಗಳದು. ಈಗ ಅತಿ ದೊಡ್ಡ ದ್ವೀಪ ಅಂದರೆ ಗ್ರೀನ್ಲ್ಯಾಂಡ್. ಈ ಗ್ರೀನ್ಲ್ಯಾಂಡ್ ದ್ವೀಪವು ಡೆನ್ಮಾರ್ಕಿಗೆ ಸಂಬಂಧಪಟ್ಟಿದೆ. ಇಲ್ಲಿ ಡೆನ್ಮಾರ್ಕ್ ಏನಿದೆಯಲ್ಲ, ಡೆನ್ಮಾರ್ಕ್ನ ಆಡಳಿತ ಗ್ರೀನ್ಲ್ಯಾಂಡ್ನಲ್ಲಿದೆ. ಗ್ರೀನ್ಲ್ಯಾಂಡ್ ಡೆನ್ಮಾರ್ಕ್ನ ಆಡಳಿತಕ್ಕೆ ಒಳಪಟ್ಟಿದೆ. ಆದ್ದರಿಂದ ಇದನ್ನು ಡೆನ್ಮಾರ್ಕ್ ಆಡಳಿತ ಪ್ರದೇಶ ಅಂತೇಳಿ ಕರಿಬೋದು. ಈಗ 66 ಡಿಗ್ರಿ ಹೇಳೋಣ. 66 ಡಿಗ್ರಿ ಅಂದರೆ ಇಲ್ಲಿದೆಯಲ್ಲ, ಈ 66 ಡಿಗ್ರಿಯು ಇಲ್ಲಿ ನಾನು ತೋರಿಸಿದ್ದೇನೆ. ಈ 66 ಡಿಗ್ರಿಯು 8 ದೇಶಗಳ ಮೂಲಕ ಹಾದು ಹೋಗುತ್ತೆ. ಆ 8 ದೇಶಗಳು ಯಾವಂದರೆ ನೋಡಿ, ಇದು ಅಲಾಸ್ಕಾ USA. ಈ USA ಏನಿದೆಯಲ್ಲ, ಇದರ ಆಡಳಿತಕ್ಕೆ ಒಳಪಟ್ಟಿದ್ದು ಈ ಅಲಾಸ್ಕಾ. ರಷ್ಯಾವು ಅಮೆರಿಕಕ್ಕೆ ಅಲಾಸ್ಕಾವನ್ನು ಮಾರಿಬಿಡುತ್ತೆ, ಆಗ ಇದು ಅಮೆರಿಕಕ್ಕೆ ಆಡಳಿತಕ್ಕೆ ಬರುತ್ತದೆ. ನಾವು ಮೊದಲನೇದಾಗಿ ಅಮೆರಿಕದ ನಂತರ ಕೆನಡಾ ಅಮೆರಿಕಾ, ಕೆನಡಾ, ನಂತರ ಬರೋದು ಗ್ರೀನ್ಲ್ಯಾಂಡ್, ನಂತರ ಬರೋದು ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ನಂತರ ಬರೋದು ನೋಡಿ ನಾರ್ವೆ, ಸ್ವೀಡನ್, ಫಿನ್ಲ್ಯಾಂಡ್. ನಾರ್ವೆ, ಫಿನ್ಲ್ಯಾಂಡ್ ಮತ್ತು ಸ್ವೀಡನ್, ಈ ಮೂರು ದೇಶಗಳ ಮೂಲಕ ಹಾದುವಿಗೆ ನಂತರ ಬರೋದು ರಷ್ಯಾ. ಹೀಗೆ 8 ದೇಶಗಳ ಮೂಲಕ 1, 2, 3, 4, 5, 6, 7, 8 ರಷ್ಯಾ. 8 ದೇಶಗಳ ಮೂಲಕ ಹಾದು ಹೋಗೋದು ಆರ್ಕ್ಟಿಕ್ ಸರ್ಕಲ್. ಆರ್ಕ್ಟಿಕ್ ವೃತ್ತ. ಆರ್ಕ್ಟಿಕ್ ವೃತ್ತ 8 ದೇಶಗಳ ಮೂಲಕ ಹಾದು ಹೋಗುತ್ತೆ. ಈಗ ನಾವು ಸಾಗರಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ,
ಸಾಗರಗಳು ಇಡೀ ಭೂಮಿ ಒಂದೇ ಸಾಗರ ಅಂತ ತಿಳ್ಕೊಂಡ್ರೆ ಅದನ್ನು ನಾವು ವಿಭಾಗ ಮಾಡಿದ್ದೇವೆ ಸಾಗರಗಳನ್ನು. ನಮ್ಮ ಅನುಕೂಲಕ್ಕೆ ನಾವು ಸಾಗರವನ್ನು ವಿಭಾಗ ಮಾಡಿಕೊಂಡಿದ್ದೇವೆ. ಐದು ಸಾಗರಗಳು ಪ್ರಮುಖವಾಗಿ ವಿಭಾಗ ಮಾಡಿಕೊಂಡಿದ್ದೇವೆ. ಆ ಐದು ಸಾಗರಗಳಂದರೆ ನೋಡಿ, ಮೊದಲನೇದಾಗಿ ಪೆಸಿಫಿಕ್, ಇದು ಅತಿ ದೊಡ್ಡ ಸಾಗರ. ಪೆಸಿಫಿಕ್ನ ಈ ಜೀರೋ ಡಿಗ್ರಿ ಮೇಲುಗಡೆ ಉತ್ತರ ಪೆಸಿಫಿಕ್, ಜೀರೋ ಡಿಗ್ರಿ ಕೆಳಗಡೆ ದಕ್ಷಿಣ ಪೆಸಿಫಿಕ್. ಹೀಗೆ ಪೆಸಿಫಿಕ್ ಸಾಗರ ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ನೋಡಿ, ಇಲ್ಲಿ ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿವರೆಗೂ ಕೊನೆಗೊಳ್ಳುತ್ತದೆ. ಇದು ಪೆಸಿಫಿಕ್ ಅತಿ ದೊಡ್ಡ ಸಾಗರ. ಇದನ್ನು ಶಾಂತ ಸಾಗರ ಅಂತೇಳಿ ಕರಿತೀವಿ. ಇದನ್ನು ಶಾಂತ ಸಾಗರ ಅಥವಾ ಪೆಸಿಫಿಕ್ ಸಾಗರ ಅಂತೇಳಿ ಹೆಸರಿಟ್ಟರು ಮೆಗಲನ್. ಹೀಗೆ ಮೆಗಲನ್ ಈ ಸಾಗರದ ಮೂಲಕ ಹೋಗಬೇಕಾದ್ರೆ ಅವರು ಈ ಸಾಗರವನ್ನು ಶಾಂತವಾಗಿದೆ ಅಂತೇಳಿ ಅಂದ್ಕೊಂಡು ಅವರು ಶಾಂತ ಸಾಗರ ಅಂತೇಳಿ ಇಟ್ಟರು. ಆದರೆ ಇದು ಆ್ಯಕ್ಚುಲಿ ಅಷ್ಟೊಂದು ಶಾಂತವಾಗಿಲ್ಲ, ಅತಿ ಉಗ್ರವಾಗಿದೆ ಈ ಸಾಗರ. ಪೆಸಿಫಿಕ್ ಸಾಗರದ ನಂತರ ಬರೋದು ನಾವು ಅಟ್ಲಾಂಟಿಕ್ ಸಾಗರ. ಅಟ್ಲಾಂಟಿಕ್ ಸಾಗರ ಇದು ಎರಡನೇ ಅತಿದೊಡ್ಡ ಸಾಗರ ಅಟ್ಲಾಂಟಿಕ್ ಸಾಗರ. ಅಟ್ಲಾಂಟಿಕ್ ಸಾಗರ ನೋಡಿ ಯಾವ ಆಕಾರದಲ್ಲಿದೆ, ಎಸ್ ಆಕಾರದಲ್ಲಿದೆ. ಹೀಗೆ ಎಸ್ ಆಕಾರದಲ್ಲಿರುವ ಸಾಗರ ಅಂದರೆ ಅದು ಅಟ್ಲಾಂಟಿಕ್ ಸಾಗರ. ಅಟ್ಲಾಂಟಿಕ್ ಸಾಗರವು ಈ ಮೆಡಿಟರೇನಿಯನ್ ಸೀಯನ್ನು ಅಥವಾ ಮೆಡಿಟರೇನಿಯನ್ ಸಮುದ್ರವನ್ನು ಅಟ್ಲಾಂಟಿಕ್ ಸಾಗರಕ್ಕೆ ಕೂಡಿಸುವಂಥ ಈ ಭಾಗ ಜಿಬ್ರಾಲ್ಟರ್ ಜಲಸಂಧಿ ಅಂತೇಳಿ ಕರಿತೀವಿ. ಏನು ಜಿಬ್ರಾಲ್ಟರ್ ಜಲಸಂಧಿ. ಈಗ ನಂತರ ಬರೋಣ ಹಿಂದೂ ಮಹಾಸಾಗರ ಅಥವಾ ಇಂಡಿಯನ್ ಓಷನ್. ಈ ಐದು ಸಾಗರಗಳಲ್ಲಿ ಒಂದು ದೇಶದ ಹೆಸರಿನಿಂದ ಕೂಡಿದ ಸಾಗರ ಅಂದರೆ ಅದು ಹಿಂದೂ ಮಹಾಸಾಗರ. ಇದು ನೋಡಿ ಎಂ ಆಕಾರದಲ್ಲಿದೆ. ನೋಡಿ ಎಂ ಆಕಾರದಲ್ಲಿದೆ, ಇದು ಎಸ್ ಆಕಾರ, ಇದು ಎಂ ಆಕಾರ. ಹೀಗೆ ಇದು ಮೂರನೇ ಅತಿದೊಡ್ಡ ಸಾಗರ, ಮೂರನೇ ಅತಿದೊಡ್ಡ ಸಾಗರ. ನಾಲ್ಕನೇ ಅತಿದೊಡ್ಡ ಸಾಗರ ಅಂದರೆ ಆರ್ಕ್ಟಿಕ್, ಆರ್ಕ್ಟಿಕ್ ಸಾಗರ. ಇದು ನಾಲ್ಕನೇ ಅತಿದೊಡ್ಡ ಸಾಗರ. ಇದು ನೋಡಿ ಆರ್ಕ್ಟಿಕ್ ಸಾಗರ ಎಲ್ಲಿಂದ ಅಂದರೆ ಇಲ್ಲಿಂದ, ಈ ಆರ್ಕ್ಟಿಕ್ ಸರ್ಕಲಿಂದ ಇಲ್ಲಿ ಮೇಲುಗಡೆ ಏನಿದೆಯಲ್ಲ ಇದೆಲ್ಲ ಆರ್ಕ್ಟಿಕ್ ಸಾಗರ. ಹೀಗೆ ನಂತರ ಐದನೇ ಸಾಗರ ಅಂದರೆ ಅದು ದಕ್ಷಿಣ ಸಾಗರ ಅಥವಾ ಸದರ್ನ್ ಓಷಿಯನ್ ಅಂತೇಳಿ ಕರಿತೇವೆ. ಇದು ಅಂಟಾರ್ಕ್ಟಿಕ್, ಇದು ಆರ್ಕ್ಟಿಕ್, ಇದು ಆಂಟಿಯಾರ್ಟಿಕ್. ಇದು ಆಂಟಾರ್ಕ್ಟಿಕ್ ಏನಿದೆಯಲ್ಲ ದಕ್ಷಿಣ ಧ್ರುವ, ಇಲ್ಲಿ ಇದರ ಸುತ್ತ ಕಂಡು ಬರೋದೇ ದಕ್ಷಿಣ ಸಾಗರ. ಇಲ್ಲಿ ಆಂಟಿಯಾರ್ಟಿಕ್ದಲ್ಲಿ ಪ್ರಮುಖವಾಗಿ ಪೆಂಗ್ವಿನ್ ಅನ್ನೋ ಒಂದು ಪಕ್ಷಿ ವಾಸ ಮಾಡುತ್ತೆ. ಪೆಂಗ್ವಿನ್ ಆ ಪಕ್ಷಿ ಏನಿದೆಯಲ್ಲ ಅದು ಹಾರೋಕ್ಕೆ ಸಾಧ್ಯ ಇಲ್ಲ, ಅದು ತನ್ನ ಜೀವಿತಾವಧಿಯ ಅರ್ಧ ಭಾಗ ಸಮುದ್ರದಲ್ಲಿ ಅರ್ಧ ಭಾಗ ಭೂಮಿಯ ಮೇಲೆ ಕಳೆಯುವಂಥ ಪಕ್ಷಿ. ಈಗ ನಿಮಗೆ ಸಾಗರ ಬಗ್ಗೆ ಗೊತ್ತಾಯಿತು. ಈಗ ಸಾಗರದ ನಂತರ ಬರೋದ ಸ್ವಲ್ಪ ಸಮುದ್ರದ ಬಗ್ಗೆ ತಿಳ್ಕೊಂಬಿಡೋಣ. ಕೆಲವೊಂದು ಪ್ರಮುಖ ಸಮುದ್ರಗಳು ನಿಮಗೆ ಓದಿದರೆ ಅರ್ಥ ಆಗೋದಿಲ್ಲ. ಆದ್ದರಿಂದ ನೀವು ಯಾವಾಗ ಒಂದು ಭೂಪಟದಲ್ಲಿ ಅದರ ಚಿತ್ರವನ್ನು ಅದರ ಲೊಕೇಶನ್ ಅದು ಎಲ್ಲಿದೆ ಅಂತ ಒಂದ್ಸಲ ನೋಡಿಬಿಟ್ರೆ ನಿಮ್ಮ ಮೈಂಡಲ್ಲಿ ಉಳ್ಕೊಂಬಿಡುತ್ತೆ. ಆದ್ದರಿಂದ ನಾವು ಪ್ರಮುಖವಾಗಿ ಕೆಲವೊಂದು ಪ್ರಮುಖ ಸಾಗರ ಬಗ್ಗೆ ತಿಳ್ಕೊಳ್ಳೋಣ, ಸಮುದ್ರದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೆಡಿಟರೇನಿಯನ್ ಸಿ. ಇದು ನೋಡಿ ಇಲ್ಲಿ ಯುರೋಪ್, ಇಲ್ಲಿ ಆಫ್ರಿಕಾ, ಇಲ್ಲಿ ಏಷ್ಯಾ, ಹೀಗೆ ಮೂರು ಖಂಡಗಳನ್ನು ಸುತ್ತುವರೆದಂಥ ಮೂರು ಖಂಡಗಳ ನಡುವೆ ಇರುವಂಥ ಸಾಗರ ಭೂಮಧ್ಯ ಸಾಗರ ಅಥವಾ ಮೆಡಿಟರೇನಿಯನ್ ಸಿ. ಇದು ಆಫ್ರಿಕಾವನ್ನು, ಯುರೋಪನ್ನು, ಏಷ್ಯಾವನ್ನು ಮತ್ತು ಆಫ್ರಿಕಾವನ್ನು ವಿಭಾಗ ಮಾಡುತ್ತಾ ಒಂದು ಸಾಗರ ಸಮುದ್ರ. ನಂತರ ಬರೋಣ ಇಲ್ಲಿ ಬ್ಲ್ಯಾಕ್ ಸಿ, ಇದು ಕಪ್ಪು ಸಮುದ್ರ. ಇದು ಕಪ್ಪು ಸಮುದ್ರ. ನಂತರ ಬರೋಣ ಕ್ಯಾಸ್ಪಿಯನ್ ಸಿ ಅಥವಾ ಕ್ಯಾಸ್ಪಿಯನ್ ಸರೋವರನೂ ಅಂತಾರೆ, ಸಮುದ್ರನೂ ಅಂತಾರೆ. ಇದು ಉಪ್ಪು ನೀರ ಸರೋವರ ಅಥವಾ ಜಗತ್ತಿನ ಅತಿದೊಡ್ಡ ಉಪ್ಪು ನೀರ ಸರೋವರ ಅಂತ ಬಂದರೆ ಉಪ್ಪು ನೀರ ಅತಿದೊಡ್ಡ ಉಪ್ಪು ನೀರ ಸರೋವರ, ಯಾಕಂದರೆ ಇದು ಸುತ್ತಲೂ ಭೂಭಾಗದಿಂದ ಕೂಡಿದೆ.
ಲ್ಯಾಂಡ್ ಲಾಕ್ಡ್ ಅಂತೇಳಿ ಕರಿತೀವಲ್ಲ ಹಾಗೆ. ಇಲ್ಲಿ ಬರೋದು ಬಾಲ್ಟಿಕ್ ಸಮುದ್ರ. ಬಾಲ್ಟಿಕ್ ಸಮುದ್ರ ಸ್ವಲ್ಪ ಲವಣ ಕಡಿಮೆ ಇರ್ತದೆ, ಅಂದರೆ ಉಪ್ಪು ಕಡಿಮೆ ಇರ್ತದೆ, ಲವಣಯುಕ್ತ. ಕಾರಣ ಏನಂದರೆ ಇಲ್ಲಿರುವಂಥ ಆರ್ಟಿಕ್ ಓಷಿಯನ್ನಲ್ಲಿ ಸಿಹಿ ನೀರ ಮಂಜುಗಡ್ಡೆಗಳಿರ್ತಾವಲ್ಲ, ಅವು ಕರಗಿಬಿಟ್ಟು ನದಿಗಳಾಗಿ ಹರಿದು ಇಲ್ಲಿ ಸೇರ್ತಾವೆ ಬಂದು. ಇಲ್ಲಿ ಸೇರಿದಾಗ ಏನಾಗುತ್ತೆ, ಇದು ನೀರು ಅಷ್ಟೊಂದು ಲವಣಯುಕ್ತವಾಗಿರೋದಿಲ್ಲ, ಸಿಹಿಯಾಗಿರುತ್ತೆ, ಸ್ವಲ್ಪ ಸಿಹಿ, ಇಲ್ಲಿ ಹೋಲಿಸಿದರೆ ಸಿಹಿಯಾಗಿರುತ್ತೆ. ಆದ್ದರಿಂದ ಉತ್ತರದಲ್ಲಿರುವಂಥ ಕೆಲವೊಂದು ಸಮುದ್ರಗಳು ಸಿಹಿಯಾಗಿರುತ್ತವೆ, ಅಂದರೆ ಸಾಂದ್ರತೆ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ಅಲ್ಲಿ ನೀವು ಆ ನೀರನ್ನು ಸ್ವಲ್ಪ ಈ ನೀರಿಗಿಂತ ಉಪಯೋಗಿಸಲು ಯೋಗ್ಯವಾಗಿರುತ್ತವೆ. ಕಾರಣ ಇಲ್ಲಿರುವಂಥ ಐಸ್ ಅಥವಾ ಮಂಜುಗಡ್ಡೆಗಳು ಕರಗಿಬಿಟ್ಟು ನದಿಗಳ ರೂಪದಲ್ಲಿ, ಅದಕ್ಕೆ ಇಲ್ಲಿ ನಾರ್ವೆಯನ್ನು ಸಾವಿರ ಸರೋವರಗಳ ನಾಡು ಅಂಥೇಳಿ ಕರಿತೀವಿ. ಅಂದರೆ ಇಲ್ಲಿ ಹಲವಾರು ನದಿಗಳು ಸರೋವರಗಳನ್ನು ನಿರ್ಮಾಣ ಮಾಡಿದವು. ಕಾರಣ ಇಲ್ಲಿರುವಂಥ ಮಂಜುಗಡ್ಡೆಗಳು ಕರಗಿಬಿಟ್ಟು ಇಲ್ಲಿ ಬಂದು ಒಂದು ರೀತಿ ಸರೋವರಗಳಂತೆ ನಿರ್ಮಾಣ ಆಗ್ತವೆ. ಈಗ ನಂತರ ಬರೋಣ ಗ್ರೀನ್ಲ್ಯಾಂಡಿಗೆ. ಗ್ರೀನ್ಲ್ಯಾಂಡ್ ಈ ಭೂಮಿಯ ಅತಿ ದೊಡ್ಡ ದ್ವೀಪ. ಗ್ರೀನ್ಲ್ಯಾಂಡ್ ಗ್ರೀನ್ಲ್ಯಾಂಡ್ ಡೆನ್ಮಾರ್ಕ್ನ ಆಡಳಿತಕ್ಕೆ ಒಳಪಟ್ಟಿದೆ. ನಂತರ ನಾವು ಇನ್ನು ಈಗ ನೋಡಿ, ಇದು ಕೆಂಪು ಸಮುದ್ರ, ಇದು ಕೆಂಪು ಸಮುದ್ರ, ಇದು ಪರ್ಷಿಯನ್ ಗಲ್ಫ್. ಪರ್ಷಿಯನ್ ಗಲ್ಫ್ ಕೆಂಪು ಸಮುದ್ರ, ಇದು ಹಡ್ಸನ್ ಕೊಲ್ಲಿ, ಇದು ಮೆಕ್ಸಿಕನ್ ಕೊಲ್ಲಿ, ಮೆಕ್ಸಿಕನ್ ಖಾರಿ. ಇದು ಕೊಲ್ಲಿ, ಇದು ಖಾರಿ, ಇದು ಬಂಗಾಳ ಕೊಲ್ಲಿ. ಬಂಗಾಳ ಕೊಲ್ಲಿಯು ನೋಡಿ, ಬಂಗಾಳ ಕೊಲ್ಲಿ, ಇದೆಲ್ಲ ಬಂಗಾಳ ಕೊಲ್ಲಿ. ಇದು ಜಗತ್ತಿನ ಅತಿದೊಡ್ಡ ಕೊಲ್ಲಿ ಅಂತೇಳಿ ಕರಿತೀವಿ. ಅತಿದೊಡ್ಡ ಬೇ ಆಫ್ ಬೆಂಗಾಲ್, ಅತಿದೊಡ್ಡ ಕೊಲ್ಲಿ ಯಾವುದು ಅಂದರೆ ಅದು ಬಂಗಾಳ ಕೊಲ್ಲಿಯು ಜಗತ್ತಿನ ಅತಿದೊಡ್ಡ ಕೊಲ್ಲಿ.